ಆತ್ಮೀಯ ಸ್ಪಂದನ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ನವರಾತ್ರಿಯ 9 ದಿನ 9 ದೇವಿ ಕ್ಷೇತ್ರಗಳ ಕ್ಷೇತ್ರ ಪುರಾಣ ತೋರಿಸ್ತೀವಿ ನವಕ್ಷೇತ್ರ ದರ್ಶನದಲ್ಲಿ. ಹೊಸನಾಡು ಕೊಡ್ಯಡ್ಕ ಅನ್ನಪೂರ್ಣೇಶ್ವರಿ ದೇವಾಲಯವು ಮಂಗಳೂರಿನಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಮಂಗಳೂರು ತಾಲೂಕಿನ ಪುಟಿಚ್ ಗ್ರಾಮದಲ್ಲಿದೆ. ಹೊಸನಾಡು ಕೊಡ್ಯಡ್ಕ ದೇವಾಲಯವು ನೈಸರ್ಗಿಕ ಸೌಂದರ್ಯದಿಂದ ಸಮೃದ್ಧವಾಗಿರುವ ನಿತ್ಯ ಹರಿದ್ವರ್ಣ ಕಾಡಿನಿಂದ ಆವೃತವಾಗಿದ್ದು ಸಾಕಷ್ಟು ಸಸ್ಯ ಮತ್ತು ಪ್ರಾಣಿಗಳನ್ನು ಹೊಂದಿದೆ. ದೇವಾಲಯದ ಆವರಣವು ಸುಮಾರು 4 ಎಕರೆ ಭೂಮಿಯನ್ನು ಹೊಂದಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಅನ್ನಪೂರ್ಣೇಶ್ವರಿ ದೇವಿಯ ಏಕೈಕ ಸ್ಥಾನ ಎಂಬ ಹೆಗ್ಗಳಿಕೆ ಹೊಸನಾಡು ಕೊಡ್ಯಡ್ಕಾಗೆ ಇದೆ. ಅನ್ನಪೂರ್ಣೇಶ್ವರಿ ದೇವಿಯ ಪವಿತ್ರ ಆಸನವು ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಅವರ ಭೇಟಿಯು ದೇವಾಲಯದ ಅತ್ಯಂತ ಸುಂದರವಾದ ಚಿತ್ರಣದಲ್ಲಿ ದೇವಿಯ ದೃಷ್ಟಿಯೊಂದಿಗೆ ಜೀವನದ ನೆರವೇರಿಕೆಯ ಭಾವದಿಂದ ತೃಪ್ತಿಗೊಳ್ಳುತ್ತದೆ. ರತ್ನ ವಿಚಿತ್ರ ಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ವಿಲಂಬಮಾನ ವಿಲಸತ್ ವಕ್ಷೋಜ ಕುಂಭಾಂತರಿ ಕಾಶ್ಮೀರಾಗರು ವಾಸಿತಾ ರುಚಿಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. योगानंदकरी रिपुक्षयकरी धर्मैक्य निष्ठाकरी चंद्रार्कानलभासमानलहरी त्रैलोक्य रक्षाकरी सर्वैश्वर्यकरी तपःफलकरी. ಜಯರಾಮ್ ಹೆಗಡೆ ಅವರು ಕೊಡ್ಯಡ್ಕಾದಲ್ಲಿರುವ ಹೊಸನಾಡು ಅನ್ನಪೂರ್ಣೇಶ್ವರಿ ದೇವಾಲಯದ ಸ್ಥಾಪಕ ಮತ್ತು ನಿರ್ವಾಹಕರು. ಒಮ್ಮೆ ಜಯರಾಮ್ ಹೆಗಡೆ ಮತ್ತು ಅವರ ಕುಟುಂಬವು ಹೊರನಾಡಿನ ಆದಿಶಕ್ತಿಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಅದು ಕೊಡ್ಯಡ್ಕಾದಲ್ಲಿ ದೇವಾಲಯವನ್ನು ನಿರ್ಮಿಸಲು ಅವರಿಗೆ ಪ್ರೇರೇಪಿಸಿತು. ದೇವಾಲಯದ ಉದ್ಘಾಟನೆ ಮತ್ತು ಅನುಷ್ಠಾಪನಾ ಸಮಾರಂಭವನ್ನು ಮೇ 3, 1996ರಂದು ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವೇಶ ತೀರ್ಥ ಸ್ವಾಮೀಜಿಯವರ ಪವಿತ್ರ ಉಪಸ್ಥಿತಿಯೊಂದಿಗೆ ನಡೆಸಲಾಯಿತು. ಅನ್ನಪೂರ್ಣೇಶ್ವರಿ ದೇವಿಯ ಚಿತ್ರದ ಎತ್ತರವು ಸುಮಾರು 62 ಇಂಚು ಮತ್ತು ಪಂಚಲೋಹದಿಂದ ಮಾಡಲ್ಪಟ್ಟಿದೆ. ದೇವಾಲಯದ ವಾರ್ಷಿಕ ಕಾರು ಉತ್ಸವವನ್ನು ಪ್ರತಿ ವರ್ಷ ಮೇ 1ರಂದು ಆಚರಿಸಲಾಗುತ್ತದೆ. दृश्य विभूति वाहनकरी ब्रह्मांड भांडोदरी लीला नाटक सूत्र खेलनकरी विज्ञान दीपांकुरी श्री विश्वेश मन प्रसादनकरी काशीपुराधीश्वरी भिक्षांदेहि कृपावलंबनकरी मातान्नपूर्णेश्वरी आदिक्षांत समस्त वर्णनकरी शंभु प्रिये शांभवी काश्मीरा त्रिपुरेश्वरी त्रिनयनी विश्वेश्वरी शर्वरी स्वर्गद्वार कवाट पाटनकरी काशीपुराधीश्वरी भिक्षांदेहि कृपावलंबनकरी मातान्नपूर्णेश्वरी. सर्वजनेश्वरी जयकरी माता कृपा सागरी वेणी नील समान कुंतलधरी नित्यान्नदानेश्वरी साक्षान्मोक्षकरी सदा शुभकरी काशीपुराधीश्वरी भिक्षांदेहि कृपावलंबनकरी मातान्नपूर्णेश्वरी देवी सर्व विचित्र रत्न रचिता दाक्षायणी सुंदरी वामा स्वादुपयोधरा त्रियकरी सौभाग्य माहेश्वरी भक्ताभीष्टकरी सदा शुभकरी काशीपुराधीश्वरी भिक्षा
भिक्षान्देहि कृपावलम्बनकरी माता अन्नपूर्णेश्वरी। चन्द्रार्कानलकोटिकोटिसदृशि चन्द्रांशुबिम्बाधरी चन्द्रार्काग्निसमानकुण्डलधरि चन्द्रार्कवर्णेश्वरी माला पुस्तकपाश अङ्कुशधरि काशीपुराधीश्वरी भिक्षान्देहि कृपावलम्बनकरी माता अन्नपूर्णेश्वरी क्षत्रत्राणकरी महाभयकरी माता कृपासागरी साक्षान्मोक्षकरी सदाशिवकरी विश्वेश्वरी श्रीधरी दक्षाक्रन्दकरी निरामयकरी काशीपुराधीश्वरी भिक्षान्देहि कृपावलम्बनकरी माता अन्नपूर्णेश्वरी। अन्नपूर्णे सदा पूर्णे शङ्करप्राणवल्लभे ज्ञानवैराग्यसिद्ध्यर्थं भिक्षां देहि च पार्वती माता च पार्वती देवी पिता देवो महेश्वरः बान्धवा शिवभक्ताश्च स्वदेशो भुवनत्रयम्। ಹರಸುತ್ತಾಳೆ ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ ಹೊರನಾಡಿನ ಅನ್ನಪೂರ್ಣೆ ಕರುನಾಡಿನ ಜನ ಪಂಚಪ್ರಾಣಿ ಹೊರನಾಡಿನ ಅನ್ನಪೂರ್ಣೆ ಕರುನಾಡಿನ ಜನ ಪಂಚಪ್ರಾಣಿ ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ ಓಂಕಾರ ಬೀಜಾಕ್ಷರಿ ಹೊರನಾಡ ಪುರಾಧೀಶ್ವರಿ ಸೌಭಾಗ್ಯ ಭಾಗ್ಯೇಶ್ವರಿ ಸೌಂದರ್ಯ ರತ್ನಾಕರಿ ಸೌಭಾಗ್ಯ ಭಾಗ್ಯೇಶ್ವರಿ ಸೌಂದರ್ಯ ರತ್ನಾಕರಿ ವಿದ್ಯಾನದಾನೇಶ್ವರಿ ಮಾತಾ ಅನ್ನಪೂರ್ಣೇಶ್ವರಿ ವಿದ್ಯಾನಂದಕರಿ ಪಾಲಾಕ್ಷ ಪರಶಿವನೇ ಹಸಿದು ಬಂದನು ಭವತಿ ಭಿಕ್ಷಾಂದೇಹಿ ಎಂದನು ಈ ಅನ್ನಪೂರ್ಣೆ ಕೈ ತುತ್ತು ತಿನ್ನುತ್ತಾ ಪ್ರಳಯ ವಿಲಯ ವಿಷಯ ಹಸಿವ ಮರೆತನು ಭಕ್ತರಿಗೆಂದು ಇಲ್ಲಿ ಉಪವಾಸ ವ್ರತಗಳಿಲ್ಲ ಭಕ್ತರು ತಿನ್ನದೇ ಇಲ್ಲಿ ತಾಯಿ ತಿನ್ನುವುದಿಲ್ಲ ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ ಶಂಕರಾಚಾರ್ಯ ಅಮ್ಮ ಎನ್ನಲು ಕಾಮಧೇನು ಕಲ್ಪವೃಕ್ಷ ತಾನಾದಳು ವೇದಾದಿ ವಿದ್ಯೆಗಳ ಅಮೃತಾನ್ನದ ಅಕ್ಷಯದ ಭಾಂಡವನೆ ಕೈಗಿಟ್ಟಳು ಅನ್ನ ಬ್ರಹ್ಮದೇವಿ ಮಾನವ ಮಮತಾ ಮಾಯಿ
ಆದಿಶಕ್ತಿಯ ಆತ್ಮ ಈ ಅನ್ನಪೂರ್ಣೆ ತಾಯಿ. ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಹೊರನಾಡಿನ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಹೊರನಾಡಿನ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ. ಅನ್ನಪೂರ್ಣೆ ಸದಾ ಪೂರ್ಣೆ, ಪಾರ್ವತಿ ಪರಮೇಶ್ವರಿ, ಪಾರ್ವತಿ ಪರಮೇಶ್ವರಿ. ಅನ್ನಪೂರ್ಣೆ ಸದಾ ಪೂರ್ಣೆ. वरदे श्रीकरी श्रीगौरी, वरदे श्रीकरी श्रीगौरी. नमो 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 देवी अन्नपूर्णे सदा पूर्णे. पार्वती परमेश्वरी, पार्वती परमेश्वरी. अन्नपूर्णे सदा पूर्णे. ज्ञानपूर्णे अन्नपूर्णे, ज्ञानपूर्णे अन्नपूर्णे. सौन्दर्य रत्नाकरी, प्रत्यक्ष माहेश्वरी. कुदुरोळि क्षेत्ರದ ಈಶ್ವರಿ, कुदुरोळि क्षेत्ರದ ಈಶ್ವರಿ. नमो नमः देवी, नमो नमः देवी. अन्नपूर्णे सदा पूर्णे. पार्वती परमेश्वरी, पार्वती परमेश्वरी. अन्नपूर्णे सदा पूर्णे. कनकवर्णे अन्नपूर्णे, कनकवर्णे अन्नपूर्णे. कौमारी निगमगोचरी, काशीपुराधीश्वरी. त्रैलोक्य रक्षाकरि शङ्करी, त्रैलोक्य. ನವಕ್ಷೇತ್ರ ದರ್ಶನ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ವಿರಾಮದ ನಂತರ ನವಕ್ಷೇತ್ರ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಹೊಸನಾಡು ಕೊಡ್ಯಡ್ಕ ದೇವಾಲಯದ ಅನನ್ಯತೆ ಎಂದರೆ ಇದು ದೇವಾಲಯದ ಆವರಣದಲ್ಲಿ ಮೃಗಾಲಯವನ್ನು ಹೊಂದಿದೆ. ಇದರಲ್ಲೇ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ನವಿಲುಗಳು, ಕೋಳಿಗಳು, ಜಿಂಕೆಗಳು, ಮೊಲಗಳು, ಕೋತಿಗಳು, ಆನೆ ಮತ್ತು ಕುದುರೆಗಳಿವೆ. ಹೊಸನಾಡು ಕೊಡ್ಯಡ್ಕ ದೇವಾಲಯದ ಇನ್ನೊಂದು ಆಕರ್ಷಣೆ ಎಂದರೆ 71 ಅಡಿ ಎತ್ತರದ ಸಂಜೀವಿನಿ ಹನುಮಂತ ಪ್ರತಿಮೆ. ನಮಸ್ತಸ್ಯೈ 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 ನಮೋ ನಮಃ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ತಾಯಿ ಕರುಣಾಳು ಮಮತಾ ಸಿರಿ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ. ಜಗದಗಲಕ್ಕೂ ನಿನ್ನ ಹೂವಿರಲು ಎಂಥ ಆನಂದದಾಯಿ ಸಿರಿ. ತಾಯಿ ಸೌಭಾಗ್ಯದ ಸಾಗರಿ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ತಾಯಿ ಕರುಣಾಳು ಮಮತಾ ಸಿರಿ. ಧರಣಿತೆ ಕಾತ್ಯಾಯಿನಿ ಪ್ರತಿ ಅನುವಾಸಿನಿ. ಸೃಷ್ಟಿಯಲ್ಲಿ ಹೆಣ್ಣಾಗಿ ಕಾಪಾಡುವೆ ಕಣ್ಣಾಗಿ. ಅಮ್ಮ ನಿನ್ನ ಮಡಿಲಲ್ಲಿ ನಾನೈದೆ ಮಗುವಾಗಿ. ಸೃಷ್ಟಿಯಲ್ಲಿ ಹೆಣ್ಣಾಗಿ ಕಾಪಾಡುವೆ ಕಣ್ಣಾಗಿ. ಅಮ್ಮ ನಿನ್ನ ಮಡಿಲಲ್ಲಿ ನಾನೈದೆ ಮಗುವಾಗಿ. ಕರುಣೆಯು ನಿನ್ನ ಕಂಗಳಲ್ಲಿ ಕಾಣುವ ಪುಣ್ಯ ನನಗಿರಲಿ. ನಿನಯದ ಸರಿ ಮಮತೆಯನು ಧಾರೆರೆವಂಥ ಜೀವೇಶ್ವರಿ. ಓ ದೇವಿ ದಿವ್ಯ ಶಾಖಾಂಬರಿ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ತಾಯಿ ಕರುಣಾಳು ಮಮತಾ ಸಿರಿ. ಶಂಕರಿ ಚಾರ್ವರಿ ಶಾರದೆ ವಾರುಣಿ ಇಂದಿರೆ ಮಂಗನೆ ವಂದೇ ನಾರಾಯಣಿ. ಸಕಲ ಶಕ್ತ್ಯಾತ್ಮಿಕೆ ವೀರ ಶೌರ್ಯಾತ್ಮಿಕೆ ಸರ್ವಭೂತಾತ್ಮಿಕೆ ಸಕಲ ಸಂಪದ್ಧನ ಶ್ರೀ ಸುಯೋಗಾತ್ಮಿಕೆ ದುರ್ಗಿ ನಾಮಾಂಕಿತೆ ವಾಣಿ ನಾಮಾಂಕಿತೆ ಲಕ್ಷ್ಮೀ ನಾಮಾಂಕಿತೆ ಬಹುವಿಧಾ ಪೂಜಿತೆ ಮಾತೆ ಜಗದಾದಿ ಸುಜನೈ ಸದಾ ವಂದಿತೆ. ನಂಬಿದರೆ ನೀವೇ ಮರುಭೂಮಿಗೂ ತೃಣವನ್ನು ನಾನೆಂತೂ ತೀರಿಸಲಿ ಅನ್ನದ ಈ ಋಣವನ್ನು. ನಂಬಿದರೆ ನೀವೇ ಮರುಭೂಮಿಗೂ ತೃಣವನ್ನು ನಾನೆಂತೂ ತೀರಿಸಲಿ ಅನ್ನದ ಈ ಋಣವನ್ನು. ಚರಣಕ್ಕೆ ನಾನು ಶರಣಾದೆ ನಾನಿನದಿಂದು ಮೊರೆ ಹೋದೆ. ಹಸಿರನು ನೀಗಿಸೋ ಅನ್ನದಾತೆ ಮಾತೆ ಜೀವ ಸಂಜೀವಿನಿ. ಓ ಭುವಿಗೆ ನೀವೇ ಸುಖದಾಯಿನಿ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ತಾಯಿ ಕರುಣಾಳು ಮಮತಾ ಸಿರಿ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ. ಜಗದಗಲಕ್ಕೂ ನಿನ್ನ ಹೂವಿರಲು ಎಂಥ
नित्यानन्दकरी वराभयकरी सौन्दर्यरत्नाकरी निर्धूताखिल घोर पावनकरी प्रत्यक्ष माहेश्वरी प्रालेयाचल वंश पावनकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी नानारत्न विचित्र भूषणकरी हेमाम्बराडम्बरी मुक्ताहार विलम्बमान विलसत् वक्षोज कुम्भान्तरी काश्मीरागरुवासिताङ्गरुचिरा काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी योगानन्दकरी त्रिपुक्षयकरी धर्मार्थनिष्ठाकरी चन्द्रार्कनलभासमानलहरी त्रैलोक्यरक्षाकरी सर्वैश्वर्य समस्तवाञ्छितकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी कैलासाचल कन्दरालयकरी गौरी उमाशङ्करी कौमारी निगमार्थ गोचरकरी ओंकार बीजाक्षरी मोक्षद्वारक पाट पाटनकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी दृश्यादृश्य विभूति वाहनकरी ब्रह्माण्ड भाण्डोदरी लीला नाटक सूत्र भेदनकरी विज्ञान दीपाङ्कुरी श्री विश्वेश मनः प्रसादनकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी पूर्वी सर्वजनेश्वरी भगवती माता अन्नपूर्णेश्वरी वेणी नीलसमान कुन्तलहरी नित्यानदानेश्वरी सर्वानन्दकरी सदा शुभकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी आदिक्षान्त समस्त वर्णनकरी शम्भो स्त्रीभावाकरी काश्मीरात्रिजलेश्वरी त्रिलहरी नित्याङ्कुरा शर्वरी कामाङ्काक्षकरी जनोदयकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी देवी सर्वविचित्ररत्नरचिता दाक्षायणी सुन्दरी वामे स्वादुपयोधरा प्रियकरी सौभाग्यमाहेश्वरी भक्ताभीष्टकरी सदा शुभकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी चन्द्रार्कानलकोटिकोटिसदृशा चन्द्रांशुबिम्बाधरी
चन्द्रार्काग्निसमानकुण्डलधरी चन्द्रार्कवर्णेश्वरी माला पुस्तकपाशसाङ्कुशधरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी क्षत्रत्राणकरी महाभयकरी माता कृपासागरी साक्षान्मोक्षकरी सदाशिवकरी विश्वेश्वर श्रीधरी दक्षाक्रन्दकरी निरामयकरी काशीपुराधीश्वरी भिक्षां देहि कृपावलम्बनकरी माता अन्नपूर्णेश्वरी भिक्षां देहि कृपावलम्बनकरी माता अन्नपूर्णेश्वरी भिक्षां देहि कृपावलम्बनकरी माता अन्नपूर्णेश्वरी अन्नपूर्णे सदा पूर्णे शङ्कर प्राणवल्लभे ज्ञानवैराग्यसिद्ध्यर्थं भिक्षां देहि च पार्वती माता च पार्वती देवी पिता देवो महेश्वरः बान्धवा शिवभक्ताश्च स्वदेशो भुवनत्रयम् ನಾಳೆ ಇನ್ನೊಂದು ದೇವಿ ಕ್ಷೇತ್ರದ ಪುರಾಣದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡಿ ಸ್ಪಂದನ.